ನಮಸ್ಕಾರ ಸ್ನೇಹಿತರೆ, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ನಾನು ಶ್ವೇತಾ ಗುಬ್ಬಿಯಿಂದ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬಂದು ನಮ್ಮ ಮನೆ ದೇವರ ಹಬ್ಬ ಹೇಗಿರುತ್ತೆ ಅನ್ನೋದನ್ನು ಈ ವಿಡಿಯೋನಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಹಬ್ಬದ ತಯಾರಿ, ಹಿಂದಿನ ದಿವಸದ ಹಬ್ಬದ ತಯಾರಿ ಹೇಗಿರುತ್ತೆ, ನಮ್ಮ ಮನೆಯಲ್ಲಿ ಯಾವ ಥರ ಆಚರಣೆ ಮಾಡ್ತೀವಿ, ಮನೆ ದೇವರ ತೇರ್ ಹಬ್ಬನ ಯಾವ ಥರ ಆಚರಣೆ ಮಾಡ್ತೀವಿ ಅಂತ ಇವತ್ತಿನ ಬ್ಲಾಗ್ನಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಶುಕ್ರವಾರ ಮತ್ತು ಶನಿವಾರ ಎರಡು ದಿವಸದ ಬ್ಲಾಗ್ ಒಂದೇ ವಿಡಿಯೋನಲ್ಲಿ ನಾನು ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ಶುಕ್ರವಾರ 5:30 ಎದ್ದು 6 ಗಂಟೆಯಿಂದ ನಾನು ಕೆಲಸನ ಶುರು ಮಾಡ್ತಾ ಇದ್ದೀನಿ. ಯಾಕೆಂದರೆ ನಾನು ಮೇಲ್ಗಡೆ ಪೋರ್ಷನಿಂದ ಕೆಲಸ ಶುರು ಮಾಡ್ಕೋತೀನಿ. ಕತ್ತಿದ್ದರಿಂದ ಸ್ವಲ್ಪ 5:30 ಇದ್ದರೂ ಕೂಡ ಮನೆಯವ್ರಿಗೆಲ್ಲ ಟೀ ಎಲ್ಲ ಮಾಡಿಕೊಟ್ಟು 6 ಗಂಟೆಗೆ ನಾನು ಒರೆಸೋದಕ್ಕೆ ಬಂದಿದ್ದೀನಿ. ನಾವು ಮಾಡ್ಕೊತಿರೋದು ಬಂದು ದೇವರಾಯನ ದುರ್ಗದ ಲಕ್ಷ್ಮೀ ನರಸಿಂಹನ ಸ್ವಾಮಿಯ ಮನೆ ದೇವರ ತೇರಬ್ಬನ ಮಾಡ್ತಾ ಇದ್ದೀವಿ. ಶನಿವಾರ ಮಾಡ್ತಾ ಇದ್ದೀವಿ. ಪುಬ್ಬ ನಕ್ಷತ್ರ ದಿವಸ ದೇವರಾಯನ ದುರ್ಗದಲ್ಲಿ ತೇರನ್ನ ಎಳೀತಾರೆ. ನಾವು ಭಾನುವಾರ ಅದು ಬಂದಿರೋದು. ಭಾನುವಾರ ತೇರ್ಗೆ ಹೋಗೋರೆಲ್ಲ ಹೋಗೋದಕ್ಕಾಗಲ್ಲ, ಮನೆಯಲ್ಲಿ ದಾಸಹಿ ನಡೆಸ್ಬೇಕು, ಊಟ ಎಲ್ಲನೂ ಮಾಡಬೇಕು, ಅಡುಗೆ ಎಲ್ಲ. ಅದಕ್ಕಾಗಿ ನಮ್ಮ ಅಣ್ಣ ತಮ್ಮಂದಿರು ಅಂದರೆ ನಮ್ಮ ಏನು ಹಿರಿಯಕರೆಲ್ಲ ಇದ್ದಾರೆ, ಒಂದು ದಿವಸ ಮುಂಚೆನೆ ಮಾಡ್ಕೊಂಬರ್ತಾರೆ. ತೇರಿನ ದಿವಸ ಎಲ್ಲರೂ ತೇರಿಗೆ ಹೋಗೋಕ್ಕೆ, ದೇವರಾಯನ ದುರ್ಗಕ್ಕೆ ಹೋಗೋಕ್ಕೆ ಅನುಕೂಲ ಆಗುತ್ತೆ ಅನ್ನೋ ಕಾರಣಕ್ಕೆ ಒಂದು ದಿವಸ ಮುಂಚೆನೆ ಮಾಡ್ಕೋತೀವಿ. ಅಂದರೆ ನಮ್ಮ ಮನೆಯಲ್ಲಿ ತೇರು ದಿವಸನೇ ಮಾಡ್ತೀವಿ. ಯಾಕೆಂದರೆ ನಮ್ಮ ಮನೆಯವ್ರಿಗೆ ಏಟಾದಾಗಿಂದ ನಾವು ತೇರಿಗೆ ಹೋಗೋದಿಲ್ಲ, ಬೇರೆ ದಿವಸಗಳಲ್ಲಿ ಹೋಗ್ತೀವಿ. ಚೆನ್ನಾಗಿ ಓಡಾಡ್ಕೊಂಡಿದ್ದಾಗ ನಾವು ತೇರಿಗೆ ಹೋಗ್ತಾ ಇದ್ವಿ. ಇವಾಗ ಹೋಗೋಕ್ಕೆ ಸಾಧ್ಯ ಇಲ್ಲ, ರಶ್ ಇರುತ್ತಲ್ವ, ಹಾಗಾಗಿ ನಾವು ಅವತ್ತೇ ಮಾಡ್ತಿದ್ವಿ ತೇರಿನ ದಿವಸ. ಶನಿವಾರ ಬಂದಿರೋದ್ರಿಂದ ವಾರನೂ ಆಗುತ್ತೆ ಅಂತ ಹೇಳಿಬಿಟ್ಟು ಎರಡೆರಡು ದಿವಸ ಮಾಡೋದಕ್ಕಾಗಲ್ಲ. ಶನಿವಾರ ಭಾನುವಾರ ತುಂಬ ರಿಸ್ಕ್ ಆಗುತ್ತೆ, ಅದಕ್ಕೋಸ್ಕರ ವಾರ ಬಿಡೋಂಗಿಲ್ಲ, ಶನಿವಾರ ಕೂಡ ಮಾಡಬೇಕಲ್ವ. ಹಾಗಾಗಿ ಮೇಲೆಲ್ಲ ಕ್ಲೀನ್ ಮಾಡಿಕೊಂಡು ವ್ಯೂಸ್ ಹೇಗಿದೆ ಅಂತ ತೋರಿಸಿದ್ದೀನಿ ಮೇಲೆಲ್ಲ ನಿಮಗೆ ನೋಡಿ. 7 ಗಂಟೆಗೆಲ್ಲ ಎಷ್ಟು ಬಿಸಿಲಿದೆ ಅಂತ. ಇವತ್ತು ತಿಂಡಿ ಕೂಡ ಮಾಡಿಲ್ಲ, ಮನೆಯವ್ರಿಗೆ ಹೋಟೆಲಲ್ಲಿ ಇಡ್ಲಿ ತರಿಸ್ಬಿಡಿ ಅಂತ ಹೇಳಿಬಿಟ್ಟು ತುಂಬ ಕೆಲಸ ಇದೆ ಅಂತ ನೋಡಿ. ಗ್ರಾನೈಟ್ ಎಲ್ಲ ಅಂದರೆ ಹೊಸಲ ಹತ್ರ ಇರೋವಂಥದ್ದು, ಬಾಗಿಲ ಹತ್ರ ಇರೋ ಅಂಥದ್ದು ಗ್ರಾನೈಟ್ ಎಲ್ಲ ಒರೆಸೇ ಇರಲಿಲ್ಲ, ಮರೆತು ಬಿಟ್ಟಿದ್ದೆ. ಇವಾಗ ನಾನು ಮೇಲ್ಗಡೆ ಪೋರ್ಷನ್ ಎಲ್ಲ ಕ್ಲೀನ್ ಮಾಡ್ಕೊಂಬಂದಿದ್ದೀನಿ, ಅದನ್ನೆಲ್ಲ ಡೀಟೇಲಾಗಿ ತೋರಿಸಿಲ್ಲ. ಯಾಕೆ ಅಂದರೆ ಮನೆ ಕೆಲಸ ತೋರಿಸಿದ್ದೆ, ತೋರಿಸಿ ಬೋರ್ ಹೊಡಿಬಾರ್ದಲ್ವ, ಅದಕ್ಕೋಸ್ಕರ ಮೇಲೆಲ್ಲ ಆಲ್ಮೋಸ್ಟ್ ಕ್ಲೀನ್ ಆಯಿತು. ಇವಾಗ ಬಂದು ಈ ಏಣಿ ಹಾಕ್ಕೊಂಡು ಮೇಲೆ ಹೆಟ್ಕಲ್ವಲ್ಲ, ಹಾಗಾಗಿ ಅದನ್ನು ಹಾಕ್ಕೊಂಡು ಮೇಲಿನ ಪೋರ್ಷನ್ ಏನಿದೆ ಮೇಲಿರುವಂತಹ ಪೋರ್ಷನ್ನು ಅದನ್ನು ನಾನು ಕ್ಲೀನ್ ಮಾಡಿಕೊಂಡು ಇವಾಗೆಲ್ಲ ಒರೆಸ್ಕೋತಾ ಇದ್ದೀನಿ. ಮನೆಯವ್ರು ಕೂಡ ಒಳಗಡೆ ಎಲ್ಲ ನನಗೆ ಕೆಲಸಕ್ಕೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಹಿಂದೆ ಒಂದು ದಿವಸ ಶುರು ಮಾಡಿರೋ ಕೆಲಸ 6 ಗಂಟೆಗೆ ಶುರು ಮಾಡಿದ್ದು, 3:30-4 ಗಂಟೆ ಆದರೂ ನನ್ನ ಕೆಲಸ ಮುಗ್ದಿರಲಿಲ್ಲ, ಅಷ್ಟು ಕೆಲಸ ಇತ್ತು. ಮಧ್ಯಾಹ್ನಕ್ಕೆ ಅಡುಗೆ ಕೂಡ ರೆಡಿ ಮಾಡ್ಕೋಬೇಕು, ಮತ್ತು ಮನೆಯೆಲ್ಲ ಒರೆಸಿ ಗುಡಿಸಿ ಮ್ಯಾಟ್ಗಳೆಲ್ಲ ವಾಶ್ ಹಾಕಿದ್ದೀನಿ, ಅದು ಎಲ್ಲ ಕ್ಲೀನ್ ಮಾಡಿ ಹಾಕಿ ಮತ್ತು ಸ್ನಾನ ಮಾಡ್ಕೊಂಬಂದು ದೇವ್ರ ರೂಮ್ ಕ್ಲೀನ್ ಮಾಡಬೇಕು, ಮತ್ತು ದೇವ್ರ ಪಾತ್ರೆಗಳನ್ನ ತೊಳಿಬೇಕು. ಇದೆಲ್ಲ ತುಂಬ ಗಡಿಬಿಡಿ ಕೆಲಸ. ಶುಕ್ರವಾರ ಅಂತೂ ನನಗೆ ಮಧ್ಯಾಹ್ನದೋಷ್ಟರಲ್ಲಿ ನನಗೆ ಎದ್ದೋಳಕ್ಕೆ ಆಗ್ತಿರಲಿಲ್ಲ, ಅಷ್ಟು ಬ್ಯಾಕ್ ಪೇನ್ ಬಂದ್ಬಿಡ್ತು, ಅಷ್ಟು ಕೆಲಸ ಮಾಡಿದ್ದೀನಿ ಬೆಳಗ್ಗೆಯಿಂದ. ಯಾಕೆಂದರೆ ದಾಸಹಿನ ಕರೆಸೋದ್ರಿಂದ ಎಲ್ಲನೂ ಮಡಿಯಿಂದ ಮಾಡ್ತಾ ಇದ್ದೀವಿ. ನಂತರ ನಮ್ಮ ಮನೆಯಲ್ಲಿ ಕೆಲವು ಮನೆಯಲ್ಲಿ ಏನು ಒಣಪಡಿ ತುಂಬುತ್ತಾರೆ. ಒಣಪಡಿ ಅಂದರೆ ನಾವು ದಿನನಿತ್ಯದ ಆಹಾರಕ್ಕೆ ಅಂದರೆ ಅಡುಗೆಗೆ ಏನೇನು ಬಳಸ್ತೀವಿ ಅದನ್ನೆಲ್ಲ ತುಂಬುತ್ತಾರೆ. ಅಂದರೆ ಅಕ್ಕಿ, ರಾಗಿ ಹಿಟ್ಟು ಈ ಥರದ್ದೆಲ್ಲ ತುಂಬುತ್ತಾರೆ, ಬೇಳೆ ಎಲ್ಲ. ನಮ್ಮ ಮನೆಯಲ್ಲಿ ಆ ಥರ ಪದ್ಧತಿ ಇಲ್ಲ. ನಾವು ಏನೇ ಸೂತ್ಕ ಕಳಿಬೇಕಾದ್ರಾಗಲಿ ಏನೇ ಮಾಡಬೇಕಾದ್ರೂ ಕೂಡ ನಾವು ಅಡುಗೆ ಮಾಡಿನೇ ಸಿಹಿ ಅಡುಗೆ ಮಾಡಿ ತುಂಬಿ ಅದನ್ನು ದೇವರ ಇದಕ್ಕೆ ತುಂಬಿ ಆಮೇಲೆ ನಾವು ಮಾಡೋಂಥ ಪದ್ಧತಿ. ನಮ್ಮ ಕಡೆಯಲ್ಲಿ ಒಣ ಪಡೀನ ಕೊಡುವಂತಹ ಪದ್ಧತಿ ಇಲ್ಲ. ಇವಾಗ ನೋಡಿ ಹೇಗೆಲ್ಲ ಮಾಡ್ತೀವಿ ಅಂತ ತೋರಿಸ್ತೀನಿ, ಡೀಟೇಲಾಗಿ ಕೂಡ ಹೇಳ್ತೀನಿ. ನಿಮ್ಮ ಮನೆಯಲ್ಲಿ ಎಷ್ಟು ಜನದ ಮನೇಲಿ ದಾಸಹಿನ ಕರೆಸ್ತೀರಾ, ಶಂಕು ಊದಿಸ್ತೀರಾ, ಇದನ್ನೆಲ್ಲ ಕಮೆಂಟ್ನಲ್ಲಿ ತಿಳಿಸಿ. ಸುಮಾರು ಮನೆಗಳಲ್ಲಿ ಈ ಥರ ಪದ್ಧತಿ ಇದೆ, ನಮ್ಮ ಮನೆಯಲ್ಲೂ ಕೂಡ ಅದೇ ಥರನಾದ ಪದ್ಧತಿ. ಇವಾಗ ಎಲ್ಲನೂ ಕ್ಲೀನ್ ಮಾಡಿದ್ದೀನಿ, ಸೋಫಾ ಕವರೆಲ್ಲ ತೆಗೆದು ವಾಶ್ ಹಾಕಿದ್ದೀನಿ, ಬೆಡ್ ಕವರ್ಸು, ದಿವಾನ್ ಸೆಟ್ಟು ಇದೆಲ್ಲ ವಾಶ್ ಹಾಕಿದ್ದೀನಿ. ನಾಳೆ ಹಬ್ಬ ಇರೋದ್ರಿಂದ ಸುಜಿತ್ ನೋಡಿ ಇದನ್ನು ಚೇಂಜ್ ಮಾಡಿದ ತಕ್ಷಣ ಓಡ್ ಬಂದು ಅದ್ರ ಮೇಲೆ ಮಲ್ಕೊತಾನೆ. ಇವನ್ನ ಇಟ್ಕೊಂಡು ಕೆಲಸ ಮಾಡೋವಷ್ಟರಲ್ಲಿ ಮಧ್ಯಾಹ್ನದಷ್ಟರಲ್ಲಿ ಬ್ಯಾಕ್ ಪೇನ್ ಬಂದೋಯ್ತು ನನಗೆ. ಇವಾಗ ತಿಂಡಿ ಕೂಡ ತೊಗೊಂಬಂದಿದ್ದಾರೆ, ಇಡ್ಲಿ ತೊಗೊಂಬಂದಿದ್ದಾರೆ.
ರೋಹಿತ್ ಕಾಲೇಜ್ಗೆ ಹೋಗ್ಬಿಟ್ಟ ಬೆಳಗ್ಗೆನೆ ಸಾಟರ್ಡೆ ನಾನು ರಜಾ ಹಾಕ್ತೀನಿ ಅಂತ ಹೇಳಿಬಿಟ್ಟು ಇವಾಗ ನೋಡಿ ಕ್ಲಾತ್ ಎಲ್ಲ ತೆಗೆದು ವಾಷಿಂಗ್ ಮಿಷಿನ್ಗೆ ಒಂದು ಬ್ಯಾಚ್ ಹಾಕ್ಬಿಟ್ಟಿದ್ದೀನಿ ವಾಶ್ಗೆ ಇದೆಲ್ಲ ನೀಟ್ ಮಾಡಿಕೊಂಡು ಮಡಿ ಬಟ್ಟೆಗಳನ್ನ ಹಾಕಿದ್ದೀನಿ ಒಂದೇ ಕೆಲಸ ಎಲ್ಲ ಮುಗೀತು ಮತ್ತೆ ಮನೆಯವರು ಕೂಡ ಹೆಲ್ಪ್ ಮಾಡ್ತಾ ಇದ್ದಾರೆ ಅಂದ್ರೆ ಅನಿವಾರ್ಯ ಕಾರಣಗಳಿಂದ ನಿಮ್ ಸುಮಾರು ವಿಡಿಯೋಗಳಲ್ಲಿ ಹೇಳಿದ್ದೀನಿ ಶುಕ್ರವಾರ ನಾನು ದೇವ್ರ ಮನೆನ ಕ್ಲೀನ್ ಮಾಡಲ್ಲ ಅನಿವಾರ್ಯ ಕಾರಣ ಇದ್ದಾಗ ಅಷ್ಟೇ ನಾವು ಮಾಡ್ಕೊಳ್ಳೋದು ಮನೆಯವ್ರು ಕೂಡ ಹೆಲ್ಪ್ ಮಾಡ್ತಾ ಇದ್ದಾರೆ ನೋಡಿ ಅಂದ್ರೆ ಈ ಪ್ರಭಾವಳಿ ಏನಿದೆ ಇದನ್ನ ಒಂದು ಬ್ರಷ್ ಇಟ್ಕೊಂಡಿದೀವಿ ನೀಟ್ ಆಗಿರೋದೊಂದು ಬ್ರಷ್ ಅಥವಾ ಒಂದು ಕಾಟನ್ ಕ್ಲಾತ್ ಇಂದ ಅದಕ್ಕೆ ಅಂತಾನೆ ಇಟ್ಟಿದೀವಿ ಅದ್ರಲ್ಲಿ ವಾಶ್ ಮಾಡ್ತೀವಿ ಪರ್ಕೆ ಎಲ್ಲ ಅದರಲ್ಲಿ ತಗುಲ್ಸೋದಿಲ್ಲ ಅದಕ್ಕೆಲ್ಲ ಇವಾಗ ಆಲ್ರೆಡಿ ಮಧ್ಯಾಹ್ನ ಇದು ನಾನು 2:30 ಆದ್ರೂ ಕೂಡ ಇವತ್ತು ಅಡುಗೆ ಮಾಡೋಕ್ಕಾಗಿಲ್ಲ ಬರೀ ಇದೇ ಕೆಲಸಗಳಾಗಿದೆ ದೇವ್ರ ಪಾತ್ರೆ ತೊಳೆಯೋದಕ್ಕೆ ಇಟ್ಕೊಂಡಿದ್ದೀನಿ ಒಂದು ಕಡೆ ಪುಳಿಯೋಗ್ರೆಗೆ ರೆಡಿ ಮಾಡ್ಕೋತಾ ಇದ್ದೀನಿ ಗೊಜ್ಜು ಮಾಡಿಡೋಣ ಅಂತ ತಲೆಗೆ ಸ್ನಾನ ಮಾಡ್ಕೊಂಬಂದು ಇದನ್ನೆಲ್ಲ ವಾಶ್ ಮಾಡ್ಕೊಂಡಿದ್ದೀವಿ ಇದನ್ನೆಲ್ಲ ವಾಶ್ ಮಾಡೋವರೆಗೂ ಅಡುಗೆ ರೂಮಲ್ಲಿ ಯಾವುದೇ ಎಂಜಲು ಪಾತ್ರೆಗಳನ್ನ ಇಟ್ಟಿರೋದಿಲ್ಲ ನೀರು ಕುಡಿಯೋದಾದರೂ ಕೂಡ ಒಂದು ಕ್ಯಾನಲ್ಲಿ ನೀರು ತುಂಬಿಸಿ ಎರಡು ಕ್ಯಾನಲ್ಲಿ ಹೊರಗಡೆ ಇಟ್ಬಿಟ್ಟಿರ್ತೀವಿ ಕಿಚನ್ನಿಂದ ಹೊರಗಡೆ ಅಲ್ಲೇ ಕುಡಿಬೇಕು ಏನಾದ್ರು ತಿಂದರೂ ಕೂಡ ಅಲ್ಲೇ ಈಚೆ ಇರುವಂತಹ ವಾಶ್ ಮೆಷಿನ್ಗೆ ಹಾಕಬೇಕು ಪಾತ್ರೆಗಳು ಎಂಜಲುದು ಏನೂ ಒಳಗಡೆ ತರೋಂಗಿಲ್ಲ ಈ ಪೂರ್ತಿ ಎಲ್ಲ ಏನು ನೈವೇದ್ಯಕ್ಕೆ ಏನೇ ಮಾಡ್ಕೋತೀವಿ ಅಂದರು ಅಂದರೆ ಗೊಜ್ಜುನ ಮಾಡ್ಕೊತಾ ಇದ್ದೀನಿ ಒಂದು ದಿವಸ ಮುಂಚೆನೆ ಇವತ್ತೆಲ್ಲ ದೇವ್ರ ಮನೆ ಕ್ಲೀನು ಎಲ್ಲ ಕ್ಲೀನಿಂಗೆ ಇರುತ್ತೆ ಇವತ್ತು ನನ್ನ ಕೆಲಸ ಇವಾಗ ನೋಡಿ ದೇವ್ರ ಪಾತ್ರೆ ಎಲ್ಲ ತೊಳೆದು ಕೊಟ್ಟೆ ಮನೆಯವರು ನೀಟಾಗಿ ಒರೆಸಿಡ್ತಿದ್ದಾರೆ ಇನ್ನೊಂದು ಕಡೆ ಗೊಜ್ಜು ಕೂಡ ರೆಡಿ ಮಾಡ್ಕೊಂಡಿದ್ದೀನಿ ಯಾಕೆ ಇವತ್ತು ಬೆಳಗ್ಗೆ ತಿಂಡಿ ಮಾಡ್ದಿರಾ ಇದನ್ನೆಲ್ಲ ಗೊಜ್ಜೆಲ್ಲ ರೆಡಿ ಮಾಡ್ತಾ ಇದ್ದೀನಿ ನೋಡಿ ಮಾಡ್ಕೊಂಡಿದ್ದೀನಿ ಅಂದರೆ ರೆಗ್ಯುಲರ್ ಆಗಿ ಚಿಕ್ಕೋನಹಳ್ಳಿ ಪಾಳ್ಯ ಇದೆಯಲ್ಲ ಅಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಇದೆ ಅದು ಬಂದು ನಮ್ಮ ಅಪ್ಪ ಅವರ ಮನೆ ದೇವರು ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳ್ತೀನಿ ನೋಡಿ ಇವಾಗ ದೇವ್ರ ಮನೆ ಕೂಡ ಕ್ಲೀನ್ ಮಾಡ್ಕೊಳೋ ಕೆಲಸ ಇದೆ 3:30 ಆದರೂ ನಾನು ಊಟ ಮಾಡೋದಕ್ಕೆ ಹೋಗಿಲ್ಲ ಯಾಕೆಂದರೆ ಎಲ್ಲ ಮಡಿಯಿಂದ ಮಾಡಿಕೊಂಡು ನಂತರ ಎಷ್ಟೇ ಹೊತ್ತಾದರೂ ಆಮೇಲೆ ಊಟ ಮಾಡ್ಕೊಳ್ಳೋಣ ಅಂತ ಆ ದೇವಸ್ಥಾನದಿಂದ ನಮ್ಮನೆಗೆ ದಾಸಯ್ಯ ಬರೋದು ಪ್ರತಿ ವರ್ಷ ಅದೇ ದೇವಸ್ಥಾನದವರು ಈ ಸಲ ಏನಾಯಿತು ಅಂತ ಅಂದರೆ ದಾಸಯ್ಯ ಅವ್ರ ಮನೆಯಲ್ಲಿ ಯಾವುದೋ ಸೂತ್ಕ ಬಂತು ಅಂದರೆ ಅವರ ತಮ್ಮನ ಮಗಳು ಏನೋ ಮೆಚೂರ್ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ಮೆಚೂರ್ ಆಗಿದೆ ಹೆಣ್ಮಗಳು ಸೂತ್ಕ ಬಂದಿದೆ ಬೇರೆ ಯಾರನ್ನಾರು ದಾಸಯ್ಯನ ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಒಂದು 2 ದಿವಸ ಮುಂಚೆನೆ ಪಾಪ ಅವರು ಕಾಲ್ ಮಾಡಿ ಹೇಳಿದ್ರು ಯಾಕೆಂದರೆ ದೇವ್ರ ಕಾರ್ಯಕ್ಕೆ ತೊಂದರೆ ಆಗಬಾರ್ದು ಪ್ರತಿ ವರ್ಷ ಅವರೇ ಬರ್ತಿದ್ರಲ್ವ ಹಾಗಾಗಿ ಹೇಳಿದ್ರು ಹಾಗಾಗಿ ನಮ್ಗೆ ಸ್ವಲ್ಪ ಅದು ಪ್ರಾಬ್ಲಮ್ ಆಯಿತು ಯಾಕೆಂದರೆ ಪ್ರತಿ ವರ್ಷ ಅವರೇ ಬರ್ತಾರೆ ಬೇರೆ ಯಾರೂ ನಮಗೆ ಗೊತ್ತಿಲ್ಲ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ ದೇವ್ರ ಕಾರ್ಯನ ಗೊತ್ತಿಲ್ಲ ಹಾಗಾಗಿ ನಮ್ಮನೆಯವರು ಫ್ರೆಂಡ್ಸ್ ಯಾರನ್ನೋ ಫೋನ್ ಮಾಡಿ ಅವ್ರ ಹತ್ರ ಫೋನ್ ನಂಬರ್ ತೊಗೊಂಡು ಬೇರೆಯವ್ರನ್ನ ಕೊಪ್ಪದಿಂದ ಒಬ್ಬರನ್ನ ದಾಸಯ್ಯನ ದಾಸಪ್ಪನ ಮಾಡೋರನ್ನ ದೇವ್ರ ಕಾರ್ಯ ಮಾಡೋರನ್ನ ಹುಡುಕಿದ್ರು ಅವರು ಕೂಡ ಒಂದು ಹರ್ಸೆವೆಗಳಿಗೆ ಜಾಸ್ತಿ ಹೋಗಿ ಮಾಡ್ತಾರೆ ಹರ್ಸೆವೆ ಮಾಡ್ತಾರೆ ಗೊತ್ತಲ್ಲ ಹರ್ಸೆವೆ ಅಂದರೆ ದೇವ್ರ ಕಾರ್ಯಗಳನ್ನ ಮಾಡೋರು ಅವರು ದೇವ್ರ ದಯದಿಂದ ಅವ್ರು ನಮಗೆ ಸಿಕ್ಕಿದ್ರು ಅದೊಂದು ಸಮಾಧಾನ ಆಯಿತು ಮನಸ್ಸಿಗೆ ಎಲ್ಲ ರೆಡಿ ಮಾಡಿದ್ದೀವಿ ಮಾಡಲೇಬೇಕು ದಾಸಪ್ಪವ್ರು ಸಿಗಲಿಲ್ಲ ಅಂದರೆ ಕಷ್ಟ ಆಗುತ್ತೆ ಸುಮ್ಮನೆ ಯಾರ್ಯಾರೋ ಬಂದು ಯಾರ್ಯಾರ ಕೈಲೋ ನಾವು ಮಾಡಿಸೋಲ್ಲ ತುಂಬ ನೀಟಾಗಿ ದೇವ್ರ ಕಾರ್ಯನ ಮಾಡಬೇಕು ಅಂಥವ್ರಾದರೆ ಮಾತ್ರ ನಾವು ಕರ್ಕೋತೀವಿ ಇಲ್ಲಾಂದರೆ ಕೆಲವರು ದೇವ್ರ ಕಾರ್ಯಗಳಿಗೆ ಡ್ರಿಂಕ್ಸ್ ಎಲ್ಲ ಮಾಡಿ ಬರ್ತಾರೆ ಏನೇನೋ ಬಾಯಲ್ಲೆಲ್ಲ ಇಟ್ಕೊಂಡು ಹಗ್ದು ಜಿಗಿದು ಇಂಥವರೆಲ್ಲ ಬರ್ತಾರೆ ಅಂಥವ್ರೆಲ್ಲ ಬಂದರೆ ಖಂಡಿತ ಮನೆ ಒಳಗಡೆ ಸೇರಿಸಲ್ಲ ನಾನು ತುಂಬ ಸ್ಟ್ರಿಕ್ಟು ಯಾಕೆ ಅಂತಂದರೆ ಅಷ್ಟು ಮಡಿಯಿಂದ ಮಾಡಿರ್ತೀವಿ ದೇವ್ರ ಕಾರ್ಯ ಮಾಡೋರು ಶುದ್ಧವಾಗಿ ಬರಬೇಕು ಹಂಗಾಗಿ ಅಂಥವ್ರು ಮಾತ್ರ ಹುಡುಕಿ ಕರಿತೀವಿ ಅದರಲ್ಲಿ ಇವರೊಬ್ಬರು ಸಿಕ್ಕಿದ್ರು ತುಂಬ ಚೆನ್ನಾಗಿ ದೇವ್ರ ಕಾರ್ಯ ಮಾಡಿಕೊಟ್ರು ತುಂಬ ಖುಷಿ ಆಯಿತು ಅಮ್ಮ ಕೂಡ 4 ಗಂಟೆಗೆ ಬಂದರು ಯಾಕೆಂದರೆ ಸುಮಾರು ವಿಡಿಯೋಗಳನ್ನ ನಾನು ತೊಗೊಳ್ಳೋದಕ್ಕಾಗಿಲ್ಲ ತುಂಬ ಗಡಿಬಿಡಿ ತುಂಬ ಅಂದರೆ ತುಂಬ ಕೆಲಸ ಈ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಎಷ್ಟು ಕೆಲಸಗಳಿರುತ್ತೋ ಅದೇ ರೀತಿ ಕೆಲಸಗಳಿರುತ್ತೆ ಹಂಗಾಗಿ ತುಂಬ ಗಡಿಬಿಡಿ ಅಮ್ಮ ಬಂದರು ಅಮ್ಮ ಊರಿಂದ ಆರತಿ ಕೂಡ ಮಾಡ್ತೀವಿ ತೋರಿಸ್ತೀನಿ ಆರತಿ ಹೇಗೆ ಮಾಡ್ತೀವಿ ನಾವು ಅಂತ ಇವಾಗ ಕಣಿಗೆಲೆ ಹೂವು ತೊಗೊಂಬಂದಿದ್ದಾರೆ ಅಮ್ಮ ಮನೆ ಹತ್ರ ಹಾಕ್ಕೊಂಡಿದ್ರು ಕಣಿಗೆಲೆ ಹೂವು ಆಮೇಲೆ ಸ್ವಲ್ಪ ಕಾಕಡ ಹೂಗಳನ್ನ ಹಾಕ್ಕೊಂಡಿದ್ದಾರೆ ಅದೊಂದು ಸ್ವಲ್ಪ ತೊಗೊಂಬಂದರು ಸ್ವಲ್ಪ ಕನಕಾಂಬರ ತೊಗೊಂಬಂದರು ಏನು ಹೂವಿನ ರೇಟ್ ಇದೆ ಅಂದರೆ 170 ರೂಪಾಯಿ ಕನಕಾಂಬರದ್ದು ಒಂದು ಮಾರ್ಗಿದೆ ಫೈನಲಿ ಇದನ್ನೆಲ್ಲ ರೆಡಿ ಮಾಡಿಕೊಂಡು ಸಂಜೆನೆ ಎಲ್ಲ ರೆಡಿ ಮಾಡಿಕೊಂಡ್ವಿ ಅಮ್ಮ ಕೂಡ ಎಲ್ಲ ತಲೆಗೆ ಸ್ನಾನ ಮಾಡ್ಕೊಂಬಂದಿದ್ರು ಎಲ್ಲ ರೆಡಿ ಮಾಡಿಕೊಟ್ರು ಇವಾಗ ನೋಡಿ ಇವತ್ತು ಶನಿವಾರ 4 ಗಂಟೆಗೆ ಎದ್ದಿದ್ದೀನಿ 3:30 ಅನಿಸುತ್ತೆ
ಎದ್ದುಬಿಟ್ಟು ತಲೆಗೆ ಸ್ನಾನ ಮಾಡಿಕೊಂಡು ಎಲ್ಲ ಕ್ಲೀನ್ ಮಾಡಿ ಮಲಗಿದ್ವಿ. ಇವಾಗ ಅಡುಗೆ ಕೆಲಸಗಳನ್ನ ಶುರು ಮಾಡ್ಕೋತಾ ಇದ್ದೀನಿ. ಏನೇನು ಅಡುಗೆ ಮಾಡ್ತಿದ್ದೀನಿ ಅಂತ ತೋರಿಸ್ತೀನಿ. ಅಮ್ಮನ ಕೂಡ ಎಬ್ಬರಿಸಿದ್ದೀನಿ. ಅಮ್ಮ ಸ್ನಾನ ಮಾಡ್ಕೊಂಬರಕ್ಕೆ ಹೋಗಿದ್ದಾರೆ. ಇವಾಗಲೇ ಮಡಿಯಿಂದ ಮಾಡ್ಕೋಬೇಕು ಸ್ನಾನ ಮಾಡ್ಕೊಂಬಂದು. ಕೆಲವರು ಕೇಳ್ತಾ ಇದ್ರು ಪೂಜಾ ಬ್ಲಾಗ್ನ ಹಾಕಿದಾಗ, ನೀವು ಶನಿವಾರ ವಾರ ಮಾಡೋದಾದರೆ ಮನೆ ಕ್ಲೀನಿಂಗ್ ಯಾವಾಗ ಮಾಡ್ಕೋತೀರಾ ಅಂತ ನಾನು ಆ ಕಮೆಂಟ್ಗೆ ಇದರಲ್ಲಿ ಉತ್ತರ ಕೊಡ್ತಾ ಇದ್ದೀನಿ. ಇವಾಗ ನಾವು ಶುಕ್ರವಾರ ಬೆಳಗ್ಗೆ ತಿಂಡಿ ಎಲ್ಲ ಮುಗಿಸಿ ಎಲ್ಲ ಕ್ಲೀನ್ ಮಾಡಿಬಿಟ್ಟಿರ್ತೀವಿ, ಇಡೀ ಮನೆಯೆಲ್ಲ. ಮೇಲ್ ಪೋರ್ಷನ್ನು ಜಾಸ್ತಿ ಯಾರು ಓಡಾಡಲ್ಲಲ್ವಾ, ಅದನ್ನ ಫಸ್ಟ್ ಕ್ಲೀನ್ ಮಾಡ್ಕೊಂಬರ್ತೀನಿ. ಯಾವತ್ತು ಅಷ್ಟೇ ಮೇಲ್ಗಡೆ ಪೋರ್ಷನಿಂದ ನಾನು ಫಸ್ಟ್ ಫ್ಲೋರಿಂದ ಕ್ಲೀನ್ ಮಾಡ್ಕೊಂಬರ್ತೀನಿ. ಅದೆಲ್ಲ ಕ್ಲೀನ್ ಮಾಡ್ತೀವಿ. ಕೆಳಗಡೆ ಕೂಡ ಕ್ಲೀನ್ ಮಾಡಿ ಶನಿವಾರದ ವಾರನ, ಸಾರಿ, ಶುಕ್ರವಾರದ ಪೂಜೆನ, ಲಕ್ಷ್ಮೀ ಪೂಜೆನ ಮುಗಿಸ್ಬಿಡ್ತೀವಿ. ನಂತರ ಶನಿವಾರದ ಪೂಜೆಗೆ ಸಂಜೆ ಮತ್ತೆ ಕ್ಲೀನ್ ಮಾಡ್ತೀವಿ. ನಾವು ಅಡುಗೆ ಮನೆಯಲ್ಲಿ ಊಟ ಎಲ್ಲ ಮುಗಿಸಿದ್ಮೇಲೆ ಮತ್ತೆ ಅಡುಗೆ ರೂಮ್ನ ಕ್ಲೀನ್ ಮಾಡಿ, ಬೆಳಗ್ಗೆ ಕೂಡ ಮಾಡಿರ್ತೀನಿ, ಮತ್ತೆ ಅಡುಗೆ ರೂಮ್ನ ಕ್ಲೀನ್ ಮಾಡಿ, ಯಾರು ನಮ್ಮ ಮನೆಯಲ್ಲಿ ನೆಲದ ಮೇಲೆ ಮಲಗೋದಿಲ್ಲ, ಎಲ್ಲ ಕಾಟ್ ಮೇಲೆ ಮಲಗೋದ್ರಿಂದ ನೈಟು ಎಲ್ಲ 10:30-11 ಗಂಟೆಗೆ ಎಲ್ಲ ಒರೆಸಿ ಕ್ಲೀನ್ ಮಾಡಿ ಶುದ್ಧ ಮಾಡಿ ಮಲಗ್ತೀನಿ ನಾನು. ಹೀಗೆ ಶನಿವಾರದ ಒಂದು ವಾರಕ್ಕೆ ಈ ಥರ ಕ್ಲೀನ್ ಮಾಡ್ಕೊತೀನಿ ನಾನು. ಇವಾಗ ಒಂದು ಕಡೆ ಅಡುಗೆ ಕೂಡ ರೆಡಿ ಆಗ್ತಾ ಇದೆ. ಏನೇನು ಅಡುಗೆ ಮಾಡಿದ್ದೀನಿ ಅಂತ ಹೇಳ್ತೀನಿ. ಒಂದು ಕಡೆ ದೇವ್ರ ಪಾತ್ರೆ ಎಲ್ಲ ಶುಕ್ರವಾರನೇ ಕ್ಲೀನ್ ಮಾಡಿ ಇಟ್ಟಿದ್ರಿಂದ ಇವಾಗ ನಾನು ಕಳಶ ಲಕ್ಷ್ಮೀನ ಎಲ್ಲ ಕೂರಿಸ್ಕೊತಾ ಇದ್ದೀನಿ. ಕೆಲವರು ಹೇಳ್ತಾ ಇದ್ರಿ ಮಾಂಗಲ್ಯ ಹಾಕಿ ಲಕ್ಷ್ಮಿಗೆ ಲಕ್ಷ್ಮಿ ಮುಖಾಡೋಕ್ಕೆ ಅಂತ ಮಿಸ್ ಮಾಡ್ಕೊಂಡಿದ್ದೀರಾ ಅಂತ ಅನ್ಸುತ್ತೆ. ಬ್ಲಾಗ್ನ ಸರಿಯಾಗಿ ನೋಡಿರಲ್ಲ, ಸ್ಕಿಪ್ ಮಾಡಿ ನೋಡಿರ್ತೀರಾ, ಗೊತ್ತಾಗಿರಲ್ಲ ನಿಮಗೆ. ನೋಡಿ, ಅಲ್ಲಿ ಕಾಣಿಸ್ತಿದೆಯಲ್ಲ, ಮಾಂಗಲ್ಯನ ನಾನು ಹಾಕಿದ್ದೀನಿ. ಯಾವುದೇ ಕಾರಣಕ್ಕೂ ಮಾಂಗಲ್ಯ ಹಾಕ್ದಲೇ ಲಕ್ಷ್ಮಿನ ಕೂರಿಸೋದಿಲ್ಲ. ಮಾಂಗಲ್ಯ ಇಲ್ಲ ಅನ್ನೋದಾದರೆ ಒಂದು ಅರಿಶಿಣದ ಕೊಂಬನ ಇಟ್ಟು ನಾವು ಲಕ್ಷ್ಮೀ ಪೂಜೆನ ಮಾಡ್ಕೋಬೇಕಾಗತ್ತೆ. ನೋಡಿ, ಅರಿಶಿಣದ ಕುಂಕುಮದ ಬಟ್ಲಿಂದ ಹಿಡಿದು ಎಲ್ಲನೂ ಶುದ್ಧ ಮಾಡಿದ್ದೀನಿ. ಎಲ್ಲ ಪಳಪಳ ಪಳ ಅಂತ ಇದೆ. ದೇವ್ರ ಮನೆ ಫುಲ್ಲು ಪಳಪಳ ಪಳ ಅಂತ ಇದೆ. ತೆಂಗಿನಕಾಯಿ ಕೂಡ ಪ್ರತಿ ವಾರ ನಾನು ಚೇಂಜ್ ಮಾಡೋದಿಲ್ಲ. ಅದರಲ್ಲಿ ನೀರು ಬತ್ತ ಹೋದಾಗ ತೆಗೆದು ಬಿಡ್ತೀನಿ. ತೆಗೆದು ಹೊಸ ಕಾಯಿನ ಇಡ್ತೀನಿ. ಅದನ್ನು ನಾನು ಏನು ಮಾಡ್ತೀನಿ ಅಂದರೆ ದೇವರ ನೈವೇದ್ಯಕ್ಕೆ ಉಪಯೋಗಿಸ್ಕೊಂಡ್ಬಿಡ್ತೀನಿ. ಅಂದರೆ ನಾನು ಶನಿವಾರನೇ ನಾನು ಕಳಶ ತೆಗೆಯೋದು. ಹಾಗಾಗಿ ನೀರೇನಾದರೂ ಹಿಂಗೆ ಹೋಗಿದ್ರೆ, ಬತ್ತೋಗಿದ್ರೆ ಅದನ್ನು ಏನು ಮಾಡ್ತೀನಿ ಅಂದರೆ ಆವಾಗಲೇ ತಕ್ಷಣವೇ ಅದನ್ನು, ಅದೇ ಹೇಗೋ ನೈವೇದ್ಯ ಮಾಡ್ತೀವಲ್ವ ಶನಿವಾರ, ಅದಕ್ಕೆ ಉಪಯೋಗಿಸ್ಕೊಂಡ್ಬಿಡ್ತೀನಿ. ಇವಾಗ ನೋಡಿ, ತಂಬಿಟ್ಟು ಕೂಡ ಮಾಡ್ಕೊಂಡಿದ್ದೀನಿ. ಗಡಿಬಿಡಿನಲ್ಲಿ ನಿಮಗೆ ವಿಡಿಯೋ ಒಂದೊಂದು ಕಡೆ ಸ್ಕಿಪ್ ಆಗಿದೆ, ತೋರಿಸೋದಕ್ಕಾಗಿಲ್ಲ. ತಂಬಿಟ್ಟು ಕೂಡ ಮಾಡಿಟ್ಕೊಂಡಿದ್ದೀನಿ. ಮನೆ ದೇವ್ರಿಗೆ ತೇರ ಹಬ್ಬ ಇರೋದ್ರಿಂದ ಪಾನಕ ಪಲ್ಲಾರ ಮತ್ತು ಜೊತೆಗೆ ಆರತಿ ಮಾಡ್ತೀವಿ ನಮ್ಮ ಮನೆಯಲ್ಲಿ. ಅದು ಕೂಡ ಒಂದು ಕಡೆ ರೆಡಿ ಮಾಡಿದ್ದೀವಿ, ಒಂದು ಕಡೆ ತುಂಬ ಗಡಿಬಿಡಿ, ಒಂದು ಕಡೆ ಅಡುಗೆ ಕೂಡ ಮಾಡ್ತಾ ಇದ್ದೀವಿ. ಆ ದಾಸಯ್ಯ ಅವರು ಕೂಡ, ದಾಸಪ್ಪವರು ಕೂಡ ನಾವು ಬುಕ್ ಆಗಿಬಿಟ್ಟಿದ್ದೀವಿ. ಬೇರೆ ಕಡೆ ಅರ್ಸೇವೆ ಇದೆ, ಸುಮಾರು ಕಡೆ ಅರ್ಸೇವೆಗೆ ಒಪ್ಕೊಂಡ್ಬಿಟ್ಟಿದ್ದೀವಿ. ಅನಿವಾರ್ಯ ಕಾರಣಗಳಿಂದ ಬರ್ತಾ ಇದ್ದೀನಿ. 8:00-8:30 ಅಷ್ಟರಲ್ಲಿ ದಯವಿಟ್ಟು ರೆಡಿ ಮಾಡಿರಿ, ದೇವ್ರ ಕಾರ್ಯ ಮುಗಿಸ್ಕೊಟ್ಟು ಹೋಗ್ತೀನಿ ಅಂತ ಹೇಳಿದರು. ಹಾಗಾಗಿ ಇಷ್ಟು ಗಡಿಬಿಡಿಯಾಗಿ ಇಷ್ಟು ಫಾಸ್ಟಾಗಿ ಎಲ್ಲ ರೆಡಿ ಮಾಡ್ತಾ ಇದ್ದೀವಿ. ಯಾಕೆಂದರೆ ಅವ್ರು ಬಿಟ್ಟರೆ ಇನ್ಯಾರು ನಮ್ಗೆ ಗೊತ್ತಿಲ್ಲ. ದಾಸಯ್ಯ ಬರ್ದಲೆ, ದಾಸಪ್ಪವ್ರು ಬರ್ದಲೆ ಮನೆಯಲ್ಲಿ ದೇವ್ರು ಬರೋದಿಲ್ಲ. ಯಾಕೆಂದರೆ ಶಂಕಿನ ಕೂಗನ್ನ ಹಾಕಿಸ್ತೀವಿ ಮನೆಯಲ್ಲಿ. ಶಂಕನ್ನು ಕೂಗನ್ನ ವರ್ಷಕ್ಕೊಂದು ಬಾರಿ ಮನೆಯಲ್ಲಿ ಹಾಕಿಸ್ತೀವಿ. ಹೇಗೆಲ್ಲ ಹಾಕಿಸ್ತೀವಿ, ಏನೆಲ್ಲ ಮಾಡ್ತೀವಿ, ಕಂಪ್ಲೀಟಾಗಿ ವಿಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನಿಮ್ಮ ಮನೆಯಲ್ಲಿ ಯಾರ್ಯಾರ ಮನೆಯಲ್ಲಿ ಈ ಥರ ಪದ್ಧತಿ ಇದೆ ಅಂತ ಕಮೆಂಟ್ನಲ್ಲಿ ನೀವು ತಿಳಿಸಿ. ಇವಾಗ ಲಕ್ಷ್ಮೀ ಸೇರ್ನು ಕೂಡ ವಾಶ್ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಎಲ್ಲ ತುಂಬಿಸಿ, ಧಾನ್ಯನ ತುಂಬಿಸಿ ಇಡ್ತಾ ಇದ್ದೀನಿ. ಆಲ್ಮೋಸ್ಟ್ ಹಿಂದಿನ ದಿವಸ ಎಲ್ಲ ಕ್ಲೀನ್ ಮಾಡಿದ್ರಿಂದ ಬೇಗ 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 ರೆಡಿ ಆಗ್ತಾ ಇದೆ ಎಲ್ಲ. ದೇವ್ರ ಮನೆಯಲ್ಲಿ ನೋಡ್ತಾ ಇದ್ದೀರಾ ಶಂಕು ಚಕ್ರನ. ನಾನು ಇವತ್ತು ವಿಶೇಷವಾಗಿ ಶಂಕು ಚಕ್ರನ ರಂಗೋಲಿನ ಹಾಕ್ಕೊಂಡಿದ್ದೀನಿ. ಮತ್ತು ದೇವ್ರ ಫೋಟೋಗಳು ಮತ್ತು ವಿಗ್ರಹಗಳು ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೀನಿ. ಡೀಟೇಲಾಗಿ ಏನೂ ತೋರಿಸ್ತಾ ಇಲ್ಲ, ಯಾಕೆಂದರೆ ಆಲ್ರೆಡಿ ಪೂಜಾ ಬ್ಲಾಗ್ನಲ್ಲಿ ನಾನು ತೋರಿಸಿದ್ದೀನಿ. ಹಾಗಾಗಿ ನೋಡಿ, ಪೂಜೆಗೆ ದೇವ್ರ ವಿಗ್ರಹಗಳು, ಲಕ್ಷ್ಮಿ ಕಳಶ ಮತ್ತು ಫೋಟೋ ಎಲ್ಲನೂ ಯಾವ ಥರ ರೆಡಿ ಮಾಡ್ಕೊಂಡಿದ್ದೀನಿ ಅಂತ ಫೈನಲಿ ನಿಮಗೆ ತೋರಿಸ್ತೀನಿ. ಬೇಗನೂ ಅಡುಗೆ ಕೂಡ ಆಯಿತು, ಎಲ್ಲ ಅಡುಗೆ ಕೂಡ ತುಂಬ ಚೆನ್ನಾಗಾಗಿತ್ತು. ಇದು ಅಮ್ಮ ತಂದಿರುವಂತಹ ಕನಕಾಂಬರ. ಸ್ವಲ್ಪ ಒಂದು ಮಾರಷ್ಟು ಸಿಗುತ್ತೆ ಅಮ್ಮನ ಮನೆ ಹತ್ರ, ಗಿಡಗಳು ಹಾಕ್ಕೊಂಡಿದ್ದಾರೆ, ಫ್ರೆಶ್ ಆಗಿದ್ದಂಥ ಹೂವು. ಅದಕ್ಕೋಸ್ಕರ ಅಮ್ಮನವ್ರಿಗೆ ಮುಡಿಸ್ಕೊತಾ ಇದ್ದೀನಿ ನಾನು. ಕಾಕಡ ಕೂಡ ಅಮ್ಮ ತೊಗೊಂಬಂದಿದ್ರು. ಹಾಗಾಗಿ ಇದನ್ನು ಕೂಡ ನಮ್ಮ ಮಹಾಲಕ್ಷ್ಮಿಗೆ, ನಮ್ಮ ಮನೆಯಲ್ಲಿ ಇರುವಂಥ ಮಹಾಲಕ್ಷ್ಮಿಗೆ ಅರ್ಪಿಸ್ಕೊತಾ ಇದ್ದೀನಿ.
ವಿಶೇಷವಾದ ಅಲಂಕಾರ ಕೂಡ ಮಾಡ್ತೀನಿ ನಾನು ಈ ತರ ಹಬ್ಬಗಳಲ್ಲಿ. ಇವತ್ತು ದಾಸಪ್ಪನವರು ಬೇಗ ಬರೋದ್ರಿಂದ ಸ್ವಲ್ಪ ಅಲಂಕಾರ ಸ್ವಲ್ಪ ಕಡಿಮೆ ಮಾಡಿದ್ದೀನಿ ಅಂತ ಹೇಳ್ಬೋದು. ಆದರೂ ನಿಮ್ಗೆ ಅನ್ಸುತ್ತೆ ಹೂವಿನ ಅಲಂಕಾರ, ಹೂವಂತೂ ಧಾರಾಳವಾಗಿ ತರಿಸ್ಬಿಟ್ಟಿದ್ರು, ತುಂಬ ಖುಷಿ ಆಯಿತು. ನಮ್ಮನೆಯಲ್ಲಿ ಹಬ್ಬ ಮಾಡಿದ ರೀತಿ ಎಲ್ಲ ನನ್ನ ಮನಸ್ಸಿಗೆ ತುಂಬಾ ಖುಷಿ ತಂತು. ಒಂದು ಪಾಸಿಟಿವ್ ಎನರ್ಜಿ ಮನೆಯಲ್ಲಿ ತುಂಬಿಕೊಂಡಂಗೆ ಆಯಿತು. ಆರತಿ ಕೂಡ ರೆಡಿ ಮಾಡ್ತಾ ಇದ್ದೀನಿ. ಆರತಿ ಕೂಡ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಸ್ನೇಹಿತರೆ, ಹೂವಿನಿಂದ ಅಲಂಕಾರ ಮಾಡ್ಕೊತ ಇದ್ದೀನಿ. ಕೆಲವರು ಕಮೆಂಟ್ ಮಾಡಿಬಿಟ್ಟಿರ ಚೆಂಡು ಮುಡಿಸೋಂಗಿಲ್ಲ ಹಂಗೆ ಹಿಂಗೆ ಅಂತ. ಆರತಿಗೆ ಚೆಂಡು ಹೂವು ಮುಡಿಸ್ತೀವಿ ನಾವು, ಮತ್ತು ಚಿಂತಾಮಣಿ ಚೆಂಡು ಹೂವು ಅಥವಾ ಸೇವಂತಿಗೆ ಯಾವ್ದು ಸಿಗುತ್ತೆ ಆಮೇಲೆ ಇದು ಕಣಿಗಿಲೆ ಹೂವು ಇದೆಲ್ಲ ಒಂದೇ ಆರತಿ ನಾವು ಮಾಡೋದು. ಇದು ಕೂಡ ಸುಮಾರು ಜನ ಕಮೆಂಟ್ನಲ್ಲಿ ಕೇಳಿದ್ರೆ ಎರಡು ಆರತಿ ಮಾಡಬೇಕಲ್ಲ ಅಂತ. ಇಲ್ಲ, ಮನೆ ದೇವರಿಗೆ ಅಂದರೆ ಗಂಡು ದೇವರಿಗೆ ಮಾಡಿದ್ರೆ ನಾವು ಒಂದೇ ಆರತಿ ಮಾಡೋದು. ಮಾರಮ್ಮ ಹೆಣ್ಣು ದೇವರು, ನಮ್ಮ ಗ್ರಾಮ ದೇವತೆ ನಮ್ಮೂರದು ಮಾರಮ್ಮ. ಈ ಮಾರಮ್ಮನ ಆರತಿ ಎಲ್ಲ ಮಾಡಬೇಕಾದ್ರೆ ನಾವು ಜೋಡಿ ಆರತಿ ಮಾಡ್ತೀವಿ. ಅಂದರೆ ಈ ನರಸಿಂಹಂಗೆ ಆರತಿ ಮಾಡಬೇಕಾದ್ರಂತೂ ಒಂದೇ ಆರತಿ ಮಾಡೋದು. ಯಾಕೆಂದರೆ ಅತ್ತೆ ಏನೇನು ಪಾಲಿಸ್ಕೊಂಬಂದಿದ್ದೀರ ಅದನ್ನಷ್ಟೇ ನಾವು ಪಾಲಿಸೋದು. ಇದನ್ನು ಕೆಲವೊಂದನ್ನು ಮಾತ್ರ ಯಾರೇ ಏನೇ ಹೇಳಿದ್ರು ನಾವು ಚೇಂಜ್ ಮಾಡೋದಿಲ್ಲ. ಹಿರಿಯಕರು ನಮ್ಮನೆಯಲ್ಲಿ ಏನು ಮಾಡ್ಕೊಂಬಂದಿದ್ದಾರೆ ಅದನ್ನು ಕೆಲವಷ್ಟು ಬದಲಾವಣೆಗಳನ್ನ ನಾನು ಮಾಡೋದಿಲ್ಲ. ಅತ್ತೆ ಮಾವ ಹಿರಿಯರು ಏನು ಮಾಡ್ಕೊಂಬಂದಿದ್ದಾರೆ ಅದನ್ನು ಪಾಲಿಸ್ತೀವಿ. ನೋಡಿ, ಒಂಬಾಳೆ ಕೂಡ ಮುಡಿಸ್ತಾ ಇದ್ದೀನಿ. ಇದು ಅಡಿಕೆ ಒಂಬಾಳೆ, ಘಮ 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 ಅಂತ ಇದೆ ಒಂಬಾಳೆ. ತುಂಬ ಚೆನ್ನಾಗಿತ್ತು, ಅಮ್ಮ ತೊಗೊಂಬಂದಿದ್ರು. ಹಿಂದಿನ ದಿವಸನೇ ಅಮ್ಮಂಗೆ ಹೇಳಿದ್ದೆ, ಗೋಮೂತ್ರ ಫ್ರೆಶ್ ಆಗಿರುವಂಥ ಗೋಮೂತ್ರ, ಬಾಳೆ ಎಲೆ, ಮಾವಿನೆಲೆ, ಮತ್ತು ಒಂಬಾಳೆ, ಕಣಗಿಲೆ ಹೂವು, ಇದನ್ನೆಲ್ಲ ಏನೇನು ಸಿಗುತ್ತೆ ಎಲ್ಲ ತೊಗೊಂಬನ್ನಿ ಅಂತ ಹೇಳಿದ್ದೆ. ಅಮ್ಮ ಕೂಡ ಎಲ್ಲನೂ ಏನು ಮರೆದಿರೋ ಥರ ಎಲ್ಲನೂ ತೊಗೊಂಬಂದಿದ್ರು. ಫೈನಲಿ ಆರತಿ ಕೂಡ ರೆಡಿಯಾಯಿತು, ಪೂಜೆ ಕೂಡ ರೆಡಿಯಾಯಿತು. ದಾಸಪ್ಪ ಬರೋಕ್ಕಿಂತ ಮುಂಚೆನೇ ಅರ್ಧ ಗಂಟೆ ಮುಂಚೆನೇ ರೆಡಿ ಮಾಡಿಬಿಟ್ಟಿದ್ದೀನಿ. ಯಾವತ್ತೂ ಅಷ್ಟೇ, ದೇವ್ರ ಪೂಜೆಗೆ ಮಾತ್ರ ಅವ್ರು ಹೇಳಿದ ಟೈಮ್ಗೆ ಅರ್ಧ ಗಂಟೆ ಅಥವಾ ಒನ್ ಅವರ್ ಮುಂಚೆ ಎಲ್ಲ ಪಕ್ಕ ರೆಡಿಯಾಗಿರುತ್ತೆ. ಯಾವುದೇ ತೊಂದರೆ ವಿಘ್ನಗಳು ಆಗದಂಗೆ ಎಲ್ಲನೂ ರೆಡಿ ಮಾಡಿ ಜೋಡಿಸಿ ಅಚ್ಚುಕಟ್ಟಾಗಿ ಇಟ್ಕೊಂಡಿರ್ತೀನಿ. ನೋಡಿ, ಫೈನಲಿ ಈ ಥರ ದೇವ್ರ ಮನೇನ ನಾನು ಅಚ್ಚುಕಟ್ಟಾಗಿ ರೆಡಿ ಮಾಡಿದ್ದೀನಿ. ಶಂಕನ ಕೂಗ್ನ ಯಾವ ಥರ ಹಾಕಿಸ್ತಾರೆ, ಕೆಲವರು ಕಹಳೆ ಊದುತ್ತಾರೆ. ನಮ್ಮ ಮನೆಯಲ್ಲಿ ಕಹಳೆ ಊದಿಸೋದಿಲ್ಲ, ಶಂಕಿನ ಕೂಗೆ ಹಾಕಬೇಕು ಅಂತ ಹೇಳಿರ್ತೀವಿ ಕಾಲ್ ಮಾಡಿ ಅವ್ರಿಗೆ. ಈ ಥರ ದೇವರಿಗೆ ಫೋಟೋಗಳಿಗೆ ವಿಗ್ರಹಗಳಿಗೆ ದೇವ್ರ ಮನೇನ ಫೈನಲಿ ಈ ಥರ ನಾನು ಅಲಂಕಾರ ಮಾಡ್ಕೊಂಡಿದ್ದೀನಿ. ಈ ಹಾದೆಗಳು ನೋಡ್ತಾ ಇದ್ದೀರಲ್ವ, ಇದನ್ನು ನಾನು ಅಮೆಝಾನಲ್ಲಿ ತರಿಸಿದ್ದೆ. ಬ್ರಾಸ್ದು ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಅದನ್ನು ನಾನು ಲಕ್ಷ್ಮಿಯ ವಿಗ್ರಹದ ಮುಂದೆ ಅವೆರಡು ಆನೆಗಳನ್ನ ಜೋಡಿಸ್ಕೊಂಡಿದ್ದೀನಿ. ತುಂಬ ಮುದ್ದಾಗಿ ಕಾಣ್ತಾ ಇದೆ ಅದು. ಅದರ ಜೊತೆಗೆ ಒಂದು ಶಂಕು ಕೂಡ ಇಟ್ಕೊಂಡಿದ್ದೀನಿ ನಾನು. ಆ ಶಂಕು ಬಂದು ನಾನು ಮೈಸೂರಿನಲ್ಲಿ ತೊಗೊಂಡಂಥದ್ದು. ದೇವರ ಮನೆಗೆ ಬಾಗಿಲಿಗೆ ಈ ಥರ ತೋರಣನ ಕಟ್ಟಿದ್ದೀನಿ. ಹೂವಿನ ಅಲಂಕಾರ ಕೂಡ ಮಾಡಿದ್ದೀನಿ. ಮೇನ್ ಡೋರ್ ಕೂಡ ನಿಮಗೆ ತೋರಿಸ್ತೀನಿ. ಇನ್ನೂ ದೀಪ ಹಚ್ಚಿಲ್ಲ, ಅವ್ರು ಬರೋದನ್ನ ವೇಟ್ ಮಾಡ್ತಾ ಇದ್ದೀವಿ. ಅವರು 8:00 ಹೇಳಿ 9 ಬಂದರು. ನಮ್ಮ ಮನೆ ದೇವ್ರ ಫೋಟೋ ಕೂಡ ಹಾಲಲ್ಲಿ ಇಟ್ಟಿರೋದು ನೋಡಿದ್ದೀರಾ. ಇದನ್ನು ಕೂಡ ಫೈನಲಿ ತುಳಸಿ ಪತ್ರೆ ಮತ್ತು ಕೆಲವಷ್ಟು ಹೂಮಾಲೆಗಳನ್ನ ಹಾಕಿದ್ದೀನಿ. ಬನ್ನಿ, ಹೊರಗಡೆ ಕೆಲವಷ್ಟು ರೋಹಿತ್ ಕೂಡ ಹೆಲ್ಪ್ ಮಾಡ್ತಾಯಿದ್ದ. ಎಷ್ಟು ಖುಷಿ ಆಗ್ತಾಯಿತ್ತು ಅಂದರೆ ಸ್ನೇಹಿತರೆ, ವಿಡಿಯೋದಲ್ಲಿ ಹೇಗೆ ಕಾಣಿಸ್ತಾ ಇದ್ದೋ ಅಂತ ಖಂಡಿತ ನನಗೆ ಗೊತ್ತಿಲ್ಲ. ಆದರೆ ರಿಯಲಾಗಿ ನೋಡೋಕ್ಕೆ ತುಂಬಾ ಒಂಥರ ಅಲಂಕಾರ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು, ಮನಸ್ಸಿಗೆ ತುಂಬ ಖುಷಿ ಆಗ್ತಾಯಿತ್ತು. ನೋಡಿ, ಬಾಗಿಲಿಗೆ ಈ ರೀತಿಯಾಗಿ ರಂಗೋಲಿ ಹಾಕಿದ್ದೀನಿ. ಇದಕ್ಕೆ ಕೂಡ ತೋರಣ ಈ ಥರ ಕಟ್ಟಿದ್ದೀನಿ. ರೋಹಿ ಸುಜಿತ್ನ ಕಾಯ್ತಾ ಇದ್ದೀನಿ, ರಂಗೋಲಿ ಎಲ್ಲಿ ಕೆಡಿಸ್ಬಿಡ್ತಾನೋ, ಪೂಜೆ ಆಗೋವರೆಗೂ ಇದ್ದರೆ ಸಾಕಪ್ಪ ಅಂತ ಬಾಗಿಲದನ್ನೆಲ್ಲ ಕೆಡಿಸ್ಬಿಡ್ತಾನೆ. ಅದಕ್ಕೋಸ್ಕರ ತುಂಬ ಕಾದು ಕಾದು ಪೂಜೆ ಆಗೋವರೆಗೂ ಎಷ್ಟು ಕಾದಿದ್ದೀನಿ, ರಂಗೋಲಿ ಹಾಳು ಮಾಡಿಬಿಡ್ತಾನೆ ಅಂತ. ಫೈನಲಿ ತುಳಸಿ ಗಿಡ ಕೂಡ ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ತುಳಸಿ ಮುಂದೆ ಈ ಥರ ಚಿಕ್ಕದಾಗಿ ರಂಗೋಲಿನ ಹಾಕ್ಕೊಂಡಿದ್ದೀನಿ. ಹಾಂ, ಬನ್ನಿ, ಪೂಜೆ ಎಲ್ಲ ಹೇಗಾಗುತ್ತೆ ಏನು ಅಂತ ನೋಡ್ಕೊಂಬರೋಣ. ನಮ್ಮ ಮನೆಯಲ್ಲಿ ತೇರಪ್ಪ ಪೂಜೆಗೆಲ್ಲ ರೆಡಿಯಾಗಿದೆ. ಬೆಳಗ್ಗೆಯಿಂದ 4 ಎದ್ದು ಎಲ್ಲ ಅಡುಗೆ ಮಾಡಿದ್ದೀವಿ. ಏನೇನು ಅಡುಗೆ ಮಾಡಿದ್ದೀವಿ ಅಂತ ತೋರಿಸ್ತೀನಿ. ದಾಸಪ್ಪವ್ರಿಗೆ ಕಾಯ್ತಾ ಇದ್ದೀವಿ. ಎಲ್ಲ ರೆಡಿಯಾಗಿದೆ ಅಡುಗೆ. ಸಿಂಪಲಾಗಿ ಫಾಸ್ಟಾಗಿ ಇಷ್ಟು ಬೇಗ ಪಟಪಟ ಅಂತ ಈ ಥರ ಸಾರಿನ ವೇರ್ ಮಾಡಿದ್ದೀನಿ. ಇದು ಕೂಡ NS Silk ತೊಗೊಂಡಿರೋಂಥ ಸಾರಿ. ಹೇಗೆ ಕಾಣಿಸ್ತಿದೆ ಅಂತ ಹೇಳಿ. ಸುಜಿತ್ ಕೂಡ ಹೊಸ ಡ್ರೆಸ್ ಹಾಕ್ಕೊಂಡು ಸ್ನಾನ ಮಾಡಿಕೊಂಡು ರೆಡಿಯಾಗಿಬಿಟ್ಟಿದ್ದಾನೆ. ನೋಡಿ, ಹಾಯ್ ಮಾಡ್ತಾ ಇದ್ದಾನೆ ನಿಮ್ಗೆ ಅವನು. ನಮಸ್ತೆ. ನಮಸ್ತೆ. ಗುಡ್ ಮಾರ್ನಿಂಗ್. ಹ್ಞೂ, ಹಬ್ಬ ಹಬ್ಬನಾ? ಹ್ಞೂ, ನೋಡಿ ಹಬ್ಬ ಮಾಡೋಣ.
ಅಜಿತ್ ನೋಡಿ, ಅಮ್ಮಂಗಂತೂ ಕ್ವಾಟ್ಲೆ ಕೊಡ್ತಿದ್ದಾನೆ, ಬೇಡ ಅವನ್ನ. ನಮ್ಮಮ್ಮ ಅಂತೂ ಸುಮ್ಮನೆ ಕೂಚಮ್ಮ ಹೊಡಿತೀನಿ ಅಂತ ಹೇಳ್ತಿದಾರೆ ನಮ್ಮಮ್ಮ. ಹೊಡಿಯಲ್ಲ, ಅವನ ಕಂಡ್ರೆ ತುಂಬ ಪ್ರೀತಿ ನಮ್ಮಮ್ಮಂಗೆ. ನೋಡಿ ಈ ಥರ ಫೈನಲಿ ಹಕ್ಕಿ, ಒಂದು ಸೇರೋಷ್ಟು ಹಕ್ಕಿ, ಬಾಳೆ ಎಲೆ, ಮೂರು ಬಾಳೆ ಎಲೆನ ಹಾಕಿದ್ದೀವಿ ಹಗ್ಗರದೆಲೆ. ಆ ಹಗ್ಗರದೆಲೆನ ಹಾಕಿ ಒಂದು ಸೇರೋಷ್ಟು ಹಕ್ಕಿನ ಹಾಕಿ ತೆಂಗಿನಕಾಯಿ, ಬಾಳೆಹಣ್ಣು ಇದೆಲ್ಲ ಇಟ್ಟು ಅವ್ರು ಬರೋಕ್ಕೆ ಮುಂಚೆನೇ ರೆಡಿ ಮಾಡಿಬಿಟ್ಟಿದ್ದೀವಿ. ಮನೆಯವರು ಮಜ್ಜಿಗೆ ಕಡ್ದು ಕೊಡ್ತಾ ಇದ್ದಾರೆ. ಎಲ್ಲ 8 ಗಂಟೆ ವರ್ಷ ಎಲ್ಲ ಅಡುಗೆ ರೆಡಿ ಆಗೋಗ್ಬಿಟ್ಟಿದೆ ಸ್ನೇಹಿತರೆ. ಒಬ್ಬಟ್ಟು, ಇದು ಏನು ಇಟ್ಟಿದ್ದೀನಿ ಅಂದರೆ, ಇದು ನಾವು ತಿಲ್ಕ ಇಡ್ಸ್ಕೊಳ್ಳೋಕ್ಕೆ ಈ ಥರ ಪ್ರತಿಯೊಬ್ಬರು ಇಡ್ಸ್ಕೊಳಕ್ಕೆ ಹೋದಾಗೆಲ್ಲ ಪ್ರತಿಯೊಬ್ಬರು ತಾಂಬೂಲ ಇಟ್ಟು ದಾಸರಿನವ್ರ ಹತ್ರ ಇಡ್ಸ್ಕೋಬೇಕು. ಪುಳಿಯೋಗರೆ ಮತ್ತು ಒಬ್ಬಟ್ಟು, ಕಾಯಿ ಒಬ್ಬಟ್ಟು ಜೊತೆಗೆ ಶಾವಿಗೆ ಪಾಯಸ ಮತ್ತು ಹಪ್ಪಳ, ಉಪ್ಪಿನಕಾಯಿ, ಬೋಂಡ ಮತ್ತು ಒಬ್ಬಟ್ಟು ಸಾಂಬಾರು, ಹುರುಳಿಕಾಯಿ ಪಲ್ಯ, ಪುಳಿಯೋಗರೆ, ಕೋಸಂಬರಿ ಮತ್ತು ಊಟಕ್ಕೆ ಬಡ್ಸೋದಕ್ಕೆ ಸೌತೆಕಾಯಿ ಪ್ರತಿಯೊಂದು ರೆಡಿ ಮಾಡಿದ್ವಿ. ಫೈನಲಿ ಬಂದರು. ಅವ್ರು ಬಂದಿದ್ದ ತಕ್ಷಣ ನಾವು ಪಾದಕ್ಕೆ ನೀರು ಹಾಕಿ ಒಳಗಡೆ ಕರ್ಕೊಳೋ ಅಂಥ ಪದ್ಧತಿ. ಇವಾಗೆಲ್ಲ ರೆಡಿ ಮಾಡಿದ್ದೀವಿ. ಇವಾಗ ಅವ್ರು ತಂದಿರುವಂತಹ ದೇವ್ರನ್ನ ಅಂತಂದರೆ ಅಲ್ಲಿ ಇಟ್ಟಿದ್ದೀವಲ್ಲ, ನಾವು ಬೌನಾಸೆ ಅಂತ ಕರಿತೀವಿ ಅದನ್ನು. ಅದನ್ನು ನಾವು ಆ ಹಕ್ಕಿ ಮೇಲೆ ಇಡ್ತೀವಿ. ಹಕ್ಕಿ ಮೇಲೆ ಇಟ್ಟು ಅದಕ್ಕೆ ಮಾಡಿರುವಂತಹ ಅಡಿಗೆ ಯಾವುದನ್ನು ತಿಂದಿರೋದಿಲ್ಲ, ಯಾರು ಊಟ ತಿಂದು ಇದೇನು ಮಾಡಿರೋದಿಲ್ಲ ಅಲ್ಲಿವರೆಗೂ. ಮಡಿಯಿಂದ ಮಾಡಿ ಈಗ ಮಾಡಿರುವಂತಹ ಅಡಿಗೆ ಏನಿದೆ ಅದನ್ನೆಲ್ಲ ಬೌನಾಸಿಗೆ ತುಂಬಬೇಕು. ಅಂದರೆ ಅರ್ಧಂಬರ್ಧ ತುಂಬೋ ಹಾಗಿಲ್ಲ, ಅರ್ಧಂಬರ್ಧ ತುಂಬಿದ್ರೆ ಖಂಡಿತ ನಮಗೆ ಒಳ್ಳೇದಾಗೋದಿಲ್ಲ. ಅದು ದೇವರಿಗೆ ಬಡಿಸೋವಂಥದ್ದು, ದೇವರಿಗೆ ಹೊಟ್ಟೆ ತುಂಬ ಊಟ ಹಾಕೋದು ಅಂತ ನಮಗೆ ಅದರ ಅನಿಸಿಕೆ. ಆ ಬೌನಾಸಿ ಏನಿಟ್ಟಿದ್ದೀವಿ ಅದ್ರ ತುಂಬ ಗೋಪುರ ಬರಬೇಕು. ಆ ಥರ ನಾವು ಅದಕ್ಕೆ ಮಾಡಿರೋ ಸಿಹಿ ಅಡುಗೆನ ತುಂಬಬೇಕು. ಅಂದರೆ ಏನೇನು ತುಂಬಿದೀವಿ ಅದೆಲ್ಲ ಪ್ರತಿಯೊಂದು ಬಾಳೆ ಎಲೆ ಹಾಕಿ ಹಾಕಿ ಒಂದ್ರ ಮೇಲೊಂದು ಬಾಳೆ ಎಲೆ ಹಾಕಿ ಹಾಕಿ ಅದ್ರ ತುಂಬುವಾಗಿ ತುಂಬಿದ್ರೆ ದೇವರು ಸಂಪೃಪ್ತನಾಗ್ತಾನೆ ಅನ್ನೋದು ನಮ್ಮ ಭಾವನೆ. ಹಾಗಾಗಿ ಅದಕ್ಕೆ ಎಷ್ಟು ತುಂಬಿಸುತ್ತೋ, ಅಯ್ಯೋ ಇನ್ನೂ ತುಂಬಲಿಲ್ಲ, ಅಯ್ಯೋ ಇನ್ನೂ ಇಡಿಸ್ತಾ ಇದೆ, ಈ ಥರ ಎಲ್ಲ ಅಂದುಕೊಂಡು ತುಂಬಂಗಿಲ್ಲ, ಒಳ್ಳೇದಾಗೋದಿಲ್ಲ. ಸ್ವಾಮಿ ಹೊಟ್ಟೆಗೆ ಎಷ್ಟು ಇಡಿಸುತ್ತೋ ಅಷ್ಟು ನಾವು ತುಂಬಬೇಕಾಗುತ್ತೆ, ಆವಾಗಲೇ ನಮಗೆ ಒಳ್ಳೇದಾಗೋದು. ಇದು ನಾವು ವರ್ಷಕ್ಕೊಂದ್ಸಲ ನಡೆಸ್ಕೊಂಬಂದಿರೋ ಅಂತ ಪದ್ಧತಿ. ಸುಜಿತ್ಗೆ ಮೊದಲನೇದಾಗಿ, ಸುಜಿತ್ಗೆ ನಾಮನ ಇಡಿಸೋದ್ರಿಂದ ಶುರು ಮಾಡ್ತಾ ಇದ್ದೀವಿ. ಇವನಿಗೆ ಗಂಡು ಮಕ್ಕಳಿಗೆ 3 ನಾಮನ ಇಡ್ತಾರೆ, ಹೆಣ್ಣು ಮಕ್ಕಳಿಗಾದ್ರೆ 1 ನಾಮ ಕೆಂಪು ನಾಮನ ಇಡ್ತಾರೆ. ಸುಜಿತ್ಗೆ ನೋಡಿ 3 ನಾಮ ಇಟ್ಟಿದ್ದೀವಿ. 3 ನಾಮದ ದೇವರಲ್ವಾ, ಹಾಗಾಗಿ 3 ನಾಮ ಇಡ್ತಾರೆ ಗಂಡು ಮಕ್ಕಳಿಗೆಲ್ಲ. ಇದಾದಮೇಲೆ ರೋಹಿತ್ಗೆ, ಮತ್ತು ಅಪ್ಪ ಬಂದಿಲ್ಲ, ಅಪ್ಪ ಸಂಜೆ ಬರ್ತಾರೆ, ಅಮ್ಮಂಗೆ ರೋಹಿತ್ ಇಡ್ಸ್ಕೊತಿದ್ದಾನೆ ಇವಾಗ ಮನೆಯವ್ರಿಗೆ. ಎಲ್ರಿಗೂ, ಗಂಡು ಮಕ್ಕಳಿದ್ರೆ ಗಂಡು ಮಕ್ಕಳು ಎಲ್ರಿಗೂ 3 ನಾಮನ ಇಡ್ತಾರೆ. ಈ ಥರ ಇರುತ್ತೆ ನಮ್ಮನೆಯ ಒಂದು ತೇರಬ್ಬದ ಆಚರಣೆ. ಆ ಕಡೆ ಮೈದುನ ಮನೇಲಿ ಕೂಡ ಮಾಡ್ತಾ ಇದ್ದಾರೆ, ಸೇಮ್ ಟೈಮ್ಗೆ ಅವರು ಕೂಡ ಮಾಡ್ತಾ ಇದ್ದಾರೆ. ಎರಡೂ ಮನೆಗೆ ಒಬ್ಬರೇ ದೇವಸ್ಥಾನದವರು, ದಾಸಪ್ಪ ಅವ್ರು ಬರ್ತಿದ್ದಿದ್ದು. ಆದರೆ ಇವತ್ತು ಅವರು ಸಿಗ್ದಿಲ್ದಿದ್ದ ಕಾರಣ ಅಲ್ಲೂ ಕೂಡ ಬೇರೆಯವ್ರಿಗೆ ಹೇಳಿದ್ದಾರೆ. ಅಲ್ಲೂ ಕೂಡ ಎಲ್ಲ ರೆಡಿ ಮಾಡಿದ್ದಾರೆ, ನಮ್ಮ ಊರ್ಗಿತ್ತಿ ಎಲ್ಲ ರೆಡಿ ಮಾಡಿರ್ತಾರೆ. ಅಲ್ಲೂ ಕೂಡ ಒಬ್ಬಟ್ಟು ಊಟ ಎಲ್ಲ ರೆಡಿ ಮಾಡಿರ್ತಾರೆ. ಮಧ್ಯಾಹ್ನ ನಮ್ಮ ನಾದಿನಿ ಇವರೆಲ್ಲ ಬರ್ತಾರೆ ಊಟಕ್ಕೆ. ತುಂಬ ಜನನೇನು ಕರೆದಿಲ್ಲ ಸ್ನೇಹಿತರೆ. ಸುಜಿತ್ ಹುಟ್ಟೋಕ್ಕಿಂತ ಮುಂಚೆ ಒಂದು 40-50 ಜನಕ್ಕೆ ಒಬ್ಬಳೇ ಅಡುಗೆ ಮಾಡ್ತಾ ಇದ್ದೆ. ಅಮ್ಮನೂ ಕರಿತಿರಲಿಲ್ಲ, ಒಬ್ಬಳೇ ಅಡುಗೆ ಮಾಡ್ತಿದ್ದೆ, ಎಲ್ರಿಗೂ ಊಟಕ್ಕೆ ಕರೀತಿದ್ದೆ ಸಿಹಿ ಊಟಕ್ಕೆ. ಇವಾಗ ಸುಜಿತ್ ಬಂದಿರೋದ್ರಿಂದ ಖಂಡಿತ ನನ್ನ ಕೈಲಿ ಆಗಲ್ಲ, ಅದಕ್ಕೋಸ್ಕರ ಜಾಸ್ತಿ ಜನನೇನು ಕರೆದಿಲ್ಲ. ದಾಸಯ್ಯನ ಇಟ್ಟ ಮೇಲೆ ಸ್ವಲ್ಪ ಜನಕ್ಕಾದರೂ, ಒಂದು 10 ಜನಕ್ಕಾದ್ರೂ ಊಟ ಹಾಕಬೇಕು, ಆವಾಗಲೇ ನಮ್ಗೆ ಒಳ್ಳೇದಾಗೋದು. ಅದಕ್ಕೋಸ್ಕರ ಬೇಕಾದವ್ರಿಗೂ ಒಂದು 10 ಜನಕ್ಕೆ ಕರೆದಿದ್ದೀವಿ ಅಷ್ಟೇ ಊಟಕ್ಕೆ. ಪೂಜೆನ ಶುರು ಮಾಡ್ತಾ ಇದ್ದೀವಿ, ನೋಡ್ಕೊಂಬನ್ನಿ. ಶಂಕು ಕೂಗನ್ನ ಹಾಕಿದ ತಕ್ಷಣ ಮನೆಯಲ್ಲಿ ಮೈ ರೋಮಾಂಚನ ಆಗೋಗುತ್ತೆ. ಮನೆಯಲ್ಲಿರುವಂತಹ ನೆಗೆಟಿವ್ ಎನರ್ಜಿ ಏನಿದೆ ಎಲ್ಲನೂ ಹೊರಗೆ ಹೊಟ್ಟೋಗುತ್ತೆ, ಇದೊಂದು ನಂಬಿಕೆ. ಶಂಕುನ ಕೂಗನ್ನ ಸ್ಟಾರ್ಟ್ ಮಾಡ್ತಿದ್ದಂಗೆ ವೈಬ್ರೇಷನ್ ಸ್ಟಾರ್ಟ್ ಆಗಿಬಿಡುತ್ತೆ ಮೈಯಲ್ಲಿ, ಅಷ್ಟು ಚೆನ್ನಾಗಿರುತ್ತೆ ಒಂದು ಪಾಸಿಟಿವ್ ಒಂದು ವೈಬ್ರೇಷನ್. ನೋಡ್ಕೊಂಬನ್ನಿ, ಒಟ್ಟಾಗುತ್ತೆ.
ಪೂಜೆ ಮುಗಿಯೋಷ್ಟರಲ್ಲಿ ಮನೆಯವರು ಕೈ ನೋಡ್ತಿದ್ದೆ, ನಿನ್ನ ಸ್ವಲ್ಪ ಗಂಟೆ ಆಡಿಸ್ಕೊಂಡ್ರು, ಅದಕ್ಕೋಸ್ಕರ ನಾನು ಗಂಟೆ ಆಡಿಸ್ತೀನಿ. ಇದು ನಮ್ಮನೇಲಿ ಗಂಡು ಮಕ್ಕಳೇ ಮಾಡಬೇಕು, ಹಾಗಾಗಿ ರೋಹಿತ್ತು ಕಾಲೇಜಿಗೆ ರಜೆ ಹಾಕಿ ಇದನ್ನು ಮಾಡ್ತಾ ಇದ್ದೀನಿ. ಅವನೇ ಮಾಡಬೇಕು, ಯಾಕೆಂದರೆ ಮನೇಲಿ ಇದು ಗಂಡು ಮಕ್ಕಳ ಕರ್ತವ್ಯ. ಹಾಗಾಗಿ ನಮ್ಮನೇಲಿರುವಂಥ ಗಂಡು ಮಕ್ಕಳಿಗೆ ಸುಜಿತ್ಗೂ ಕೂಡ ನಾವು ಈಗಿಂದನೇ ಎಲ್ಲಾನು ಪ್ರಾಕ್ಟೀಸ್ ಮಾಡ್ತಿದ್ದೀವಿ. ವಾರ ಹೇಗೆ ಮಾಡಬೇಕು ಎಲ್ಲಾನು ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ. ರೋಹಿತ್ ಕೂಡ ವಾರ ಈ ಥರ ಹಬ್ಬ ತೇರಬ್ಬ ಅಂದರೆ ತುಂಬ ಭಕ್ತಿಯಿಂದ ಮಾಡ್ತಾನೆ. ಪಾಲ್ಗೊಳ್ತೀವಿ, ಎಲ್ಲರೂ ಮನೇಲಿ ಇರೋರೆಲ್ಲರೂ ಕೂಡ ದೇವರಿಗೆ ಪೂಜೆ ಮಾಡ್ತೀವಿ. ಒಂದು ಏನು ಭವನ ಸಿಗುತ್ತೆ ದೇವರಿಗೆ ಅಂತ ತಿನ್ನಿಸಿದಂತಹ ಎಲ್ಲ ದೇವ್ರ ಕುರಿಸಿಕೆಗಳು ಹೋದರೆ ಅದಕ್ಕೆಲ್ಲರೂ ಎಲ್ಲರೂ ಕೂಡ ಪೂಜೆ ಮಾಡಿ ಎಲ್ಲರೂ ಆಶೀರ್ವಾದ ತಗೋತೀವಿ. ಇವಾಗ ನಂದೆಲ್ಲ ಪೂಜೆ ಆಯಿತು, ಸುಜಿತ್ ಕೂಡ ಮಾಡ್ದ, ರೋಹಿತ್ ಕೂಡ ಆಯಿತು, ಅಮ್ಮ ಕೂಡ ಇವಾಗ ಪೂಜೆ ಮಾಡಿದ್ರು. ಇವಾಗ ಫೈನಲಿ ಆರತಿನ ನಾವು ಬೆಳ್ಕೊಂಬರ್ತಾ ಇದ್ದೀವಿ. ಈ ಚಿಕ್ಕ ತೊಗೊಂಡೋಗಿ ದೇವಸ್ಥಾನ ಇರುವಂತಹ ದಿಕ್ಕಿಗೆ, ಅಂದರೆ ನಮ್ಮ ಮನೆ ದೇವ್ರ ದೇವಸ್ಥಾನ ಯಾವ ದಿಕ್ಕಿನಲ್ಲಿದೆ ಆ ದಿಕ್ಕಿಗೆ ನಾವು ಹೊರಗಡೆ ಹೋಗಿ ಬೆಳಗ್ಗೆ ಆರತಿನ ಬರ್ತೀವಿ ಒಳಗಡೆ. ಇವಾಗ ತೀರ್ಥ ಪ್ರಸಾದನ ಎದುರಿಗೆ ಕೊಡ್ತಾ ಇದ್ದೀನಿ. ಫೈನಲಿ ತುಂಬ ಚೆನ್ನಾಗಾಯಿತು ಹಬ್ಬ. ಫೈನಲಿ ಈ ವರ್ಷದ ಮನೆ ದೇವರ ಲಕ್ಷ್ಮೀ ನರಸಿಂಹಸ್ವಾಮಿ ತೇರಬ್ಬನ ಈ ರೀತಿಯಾಗಿ ಮುಗಿಸಿದ್ದೀವಿ. ತುಂಬ ಅದ್ದೂರಿಯಾಗಿ ಮಾಡ್ತಾ ಇದ್ದೀವಿ, ಈಗ ಸ್ವಲ್ಪ ಕಡಿಮೆ ಮಾಡಿದ್ದೀವಿ. ಯಾವುದೇ ತೊಂದರೆ ಇಲ್ಲದೆ ನಿರ್ವಿಘ್ನವಾಗಿ ಒಳ್ಳೆ ಟೈಮ್ಗೆ ಪೂಜೆನ ಮಾಡಿದ್ದೀವಿ. ತುಂಬ ಖುಷಿಯಾಯಿತು, ತುಂಬ ಸಂತೋಷವೂ ಆಯಿತು. ಈ ರೀತಿಯಾಗಿ ಇತ್ತು ಮನೆ ದೇವರ ಒಂದು ಹಬ್ಬ. ನಂತರ ದಾಸಪ್ಪರಿಗೆ ಫಸ್ಟು ಮಾಡಿರುವಂತಹ ಅಡುಗೆ ಎಲ್ಲ ಬಡಿಸಿ ಅಡುಗೆಗೆಲ್ಲ ಪೂಜೆ ಮಾಡ್ತೀವಿ. ಪೂಜೆ ಆದ ನಂತರ ಜೊತೆಗೆ ಮೂರು ಜನ ಊಟಕ್ಕೆ ಕೂರ್ತಾರೆ. ಅವ್ರಿಗೆಲ್ಲರೂ ಅವ್ರ ಊಟ ಸ್ಟಾರ್ಟ್ ಮಾಡಿದ ಮೇಲೆ ಇವರೆಲ್ಲ ಮಿಕ್ಕದವರು ಶುರು ಮಾಡಬೇಕು. ಈ ರೀತಿಯಾಗಿ ಪದ್ಧತಿ ನಮ್ಮದು ಸ್ನೇಹಿತರೆ. ಸ್ನೇಹಿತರೆ ಮನೆ ದೇವರ ಹಬ್ಬದ ಬ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸ್ನೇಹಿತರೆ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋಸ್ ಏನಾದರೂ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹೊಸದಾಗಿ ಚಾನಲ್ನ ವಿಸಿಟ್ ಮಾಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ, ಮತ್ತು ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸೋದನ್ನ ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋಗಳಲ್ಲಿ. ಅಲ್ಲಿವರೆಗೂ ನಮಸ್ಕಾರ.